गुरु परंपरा यो नित्यमशुद्ध वदान मुझे गुरुत्मा यामो वचन सरिसराणि प्रणाय मेने अस्मद्रो भगवतस्य देक सिंधो रामानुजस्य चरणौ शरणं प्रपद्ये माता पिता इव तयस्त नयामि भूतेः सर्वमेव नियमेन मदन्वयानाम् आदस्य नः कुलपते मेघवर्णं शुभांगं लक्ष्मीकांतं कमलनयनं योगिनुद्यानवन्यं श्रीमन्महाविष्णुभ्यो नमः। हरिः ॐ। गंगे च मने चैव गोदावरी सरस्वते तथा सिन्धु कावेरी जलसन्निधं कुरु विरजाय नमः। इति गंगा देवी आह्वयामि, आसनं समर्पयामि, रत्नासनं समर्पयामि। ॐ श्रीमन् महाविष्णुभ्यो नमः। श्रीमन् महाविष्णुभ्यो नमः। ॐ गंगे च मने चैव गोदावरी सरस्वते नर्मदा सिंधु कावेरी जलसन्निधं कुरु विरजाय नमः। इति गंगा स्नानानन्तरः देवानाञ्चनः आत्मानाञ्चनः परिपूर्णस्नानं समर्पयामि। हरिः ॐ। श्रीमन् महाविष्णुभ्यो नमः। श्री माता पिता युवतयस्तने बोधे सर्वं मिदेव नियमेन मदन्वयनम् आद्या श्री नः कुलपते महाकुलपते वकलाभिरामं श्रीमत्तदिङ्गुरुगणं प्रणामिन्नमः। भूतं सरस्य मदाप्पय भट्टनाथाय श्रीभक्तिसार कुलशेखर योगि महान् भक्ताञ्जनेन यशकालमिश्रं श्रीमत्पराङ्कुशं प्रणशोत्य नित्यम्। नारायण दर्शन स्पर्श। ॐ भूधरणे लोकधारणे रुदासी कृष्णाः चतुर्भुजाननमे पापं यन्मया दुष्कृतं कृतं त्वया हतेन पापेन जीवयामि शरदशतम् इति कलान्तरयामि। मन्त्रपुष्पां समर्पयामि। रूपां पुष्पं वेदा पुष्पवान् प्रजावान् पशुमान् भवते चन्द्रमापाम् अपां पुष्पं पुष्पवान् प्रजावान् पशुमान् भवते या एवं वेदा योपाम् आयतनं वेदा आयतनवान् भवते। इति सुवर्णपुष्पां समर्पयामि। हरि ॐ। श्री गोविन्द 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 अस्य श्री भगवतो महापुरुषस्य महाविष्णुराज्ञाय प्रवर्तमानस्य आद्य ब्रह्मण गुरुवते श्री श्वेतवनकल्पे वैवस्वतामन्दरे कलियुगे प्रथमपादे जुम्भोद्वीपे भरतवर्षे भरतखण्डे शाकाब्दे विरुक्षिभागे कृष्णाकावेरे मध्यप्रदेशे अस्मिन् वर्तमाने व्यवहारिके पादे षष्ठे संवत्सराणां मध्ये श्री मंगलकर उत्तरायणे माघमासे वासुरयुक्तायाम् इन्दो नक्षत्र पूर्ववद नक्षत्र अनुराध नक्षत्र रुचिकराशि जातस्य प्रह्लाद जोशी नामदेयस्य धर्मकांत धर्मपत्नी ज्योति ज्योति नामदेयस्य आरिद्रा नक्षत्र मिथुन राशि जातस्य मातृ मालती नामदेयस्य रेवती नक्षत्र मीन राशि जातस्य सहकुटुंब नामदेयस्य आर्यगोत्रोद्भवस्य यजमानस्य मनसामान नामदेयस्य धर्मकांत धर्मपत्नी शैलजम नामदेयस्य सहकुटुंब नामदेयस्य शुभ नक्षत्र शुभकरण एवं गुण विशेषण विशिष्टायाम् अस्याम् शिवतीतो श्रीमन्नारायण प्रत्युत्तम श्री महाविष्णु कृपा कटाक्ष इंदो संध्याकाल गरुडदेवन मुख दर्शनानंतर नारायण लक्ष्मी अष्ट सर्प दोष निवारण अर्चन कुंकुम सौभाग्य लक्ष्मी प्राप्ति रस्तो अष्ट सर्प दोष निवारण अर्चन कुंकुम सौभाग्य लक्ष्मी गृह कल्याण लक्ष्मी प्राप्ति रस्तो अष्ट सर्प दोष निवारणानंतर गरुडदेवन कृपा कटाक्ष संतान पुत्र संतान गृह प्राप्ति रस्तो मम्मकल प्राप्ति रस्तो
ಆಂಜನೇಯ ಅಭಯ ವಿಜಯ ವೀರ್ಯ ಆರೋಗ್ಯ ಮಹಾ ಮಾತೃ ಪ್ರಾಪ್ತಿರಸ್ತು ಅಷ್ಟಲಕ್ಷ್ಮಿ ಅಷ್ಟೈಶ್ವರ್ಯ ಉನ್ನತ ಗಡದೇವನ ಕೃಪಾಕಟಾಕ್ಷ ಅಧಿಕಾರ ಸಮೇತ ಗಡನ ಸದಾ ಸೇವಾ ಫಲ ಪ್ರಾಪ್ತಿರಸ್ತು ಈ ಗಡನ ದರ್ಶನ ಆಗಲಿ ಮತ್ತೆ ಆ ಸರ್ಕಾರ ಬರಲಿ ಮಿನಿಸ್ಟರ್ ಆಗಲಿ ತಾವು ಹೇಳಿದ್ರು ಆ ಭಗವಂತ ಇದೇ ಸರಿ ಮತ್ತೆ ಇದೇ ಆರು ವರ್ಷ ಕರೆಕ್ಟ್ ಇದೇ ಟೈಮಲ್ಲೇ ಕರ್ಕೊಂಡ್ಬಂದು ಭಗವಂತ ಸಂಜೆ ಏಳು ಗಂಟೆ ಕರ್ಕೊಂಡ್ಬಂದ ಇವತ್ತು ಸಂಜೆ ಏಳು ಗಂಟೆಯಲ್ಲಿ ಭಗವಂತ ಕರ್ಕೊಂಡಿದ್ದಾರೆ ಸರ್ ಮತ್ತೆ ಆ ಒಂದು ಅನುರಾಧ ನಕ್ಷತ್ರದವರಿಗೆ ಒಳ್ಳೆ ಯೋಗ ಇರೋದ್ರಿಂದನೇ ಭಗವಂತ ರಾಹು ಸಂಧಿ ದೋಷ ಇತ್ತು ಆ ಸಂಧಿ ದೋಷ ಇರೋದ್ರಿಂದನೇ ಭಗವಂತ ಇಲ್ಲಿ ಕರ್ಕೊಂಡಿರು ಕೊನೆ ಹಂತದಲ್ಲಿದೆ ರಾಹುಸದ್ದು ಈಗ ಯೋಗ ಬಂದ್ಬಿಟ್ಟಿದೆ ಆ ಯೋಗಕ್ಕೋಸ್ಕರನೇ ಭಗವಂತ ಕರ್ಕೊಂಡಿರೋದು ಅಮ್ಮನಿಗೆ ಮೀನ ರಾಶಿ ಬಹಳ ಸುತ್ತ ಸಿಗುತ್ತದೆ ಆಕ್ರೆ ಆರು ದಿವಸ ಗುರುಬಲ ಬಂದ್ಬಿಟ್ಟಿದೆ ಅದಕ್ಕೋಸ್ಕರನೇ ಭಗವಂತ ಕರೆಸಿ ಸೌಭಾಗ್ಯ ಲಕ್ಷ್ಮಟ್ಟು ಅಧಿಕಾರ ಕೊಡೋದಕ್ಕೆ ಭಗವಂತ ಕರ್ಕೊಂಬಂದಿದ್ದ ಅಂತ ಹೇಳ್ಬೋದು ಯಾಕಂದ್ರೆ ಮದುವೆ ಇವರು ನಮ್ಮ ಮುಸಮಣ್ಣವರು ಅಷ್ಟೇ ಅವ್ರಿಗೂ ಅವರು ಅಷ್ಟೇ ಲಕ್ಷ್ಮಣ ಬಂದಿದ್ರು ಮತ್ತೆ ಎರಡು ಸರಿ ಬಂದಿದ್ರು ಮತ್ತೆ ಮೂರನೇ ಸರಿ ಭಗವಂತ ಕರ್ಕೊಂಬಂದ ಸರಿ ಸರ್ ಗರುಡದೇವರು ಶ್ರೀ ರಾಮನಾರಾಯಣ ಮಹಾಲಕ್ಷ್ಮಿ ಎಂಟು ಸರ್ಪ ಇದೆ ಈ ಗಡದಿಗೆ ಇಡೀ ಪ್ರಪಂಚದಲ್ಲೇ ಗರ್ಭಗುಡಿಯನ್ನು ಕೊಟ್ಟಿಲ್ಲ ಸರ್ ಜದಸ್ವ ಮೇಲ್ಕೊಟ್ಟಿದ್ದಾರೆ ಜದಸ್ವ ಒಳಗಡೆ ಕೊಟ್ಟಿದ್ದಾರೆ ಈ ಮೂರ್ತಿಯನ್ನ ವಿಶ್ವದಲ್ಲೇ ಏಕೈಕ ಗರುಡದೇವಾಲಯರು ಏಕಸಲಿಯಲ್ಲಿ ಹನ್ನೊಂದು ದೇವರನ್ನ ಹಾಕೊಂಡಿದ್ದಾನೆ ಸದ್ಯ ಇಲ್ಲಿ ರಾಮಾಯಣದಲ್ಲಿ ರಾವಣ ಗೊತ್ತು ರಾವಣ ಶಿವಭಕ್ತ ಪ್ಲಸ್ ವಿಷ್ಣು ಭಕ್ತನಾಗಿರ್ತಾನೆ ಅವನಿಗೊಂದು ಛಲ ಇರುತ್ತೆ ಯಾವುದು ನೋಡಿದ್ರೆ ಅದು ನನಗೆ ಬೇಕು ಇಲ್ಲ ತಪಸ್ ಮಾಡಿ ಪಡ್ಕೊಳ್ಳತಕ್ಕಂಥ ಶಕ್ತಿ ರಾವಣನಿಗಿತ್ತು ಶಿವನ ಆತ್ಮಲಿಂಗವನ್ನೇ ಕಳೆದವನು ಮಹಾನುಭಾವ ಕೊನೆಗೆ ತ್ರೇತಾಯುಗಕಾಲದ ಮಹಾಲಕ್ಷ್ಮಿ ಆ ಸೀತೆ ಮೇಲೆ ಕಣ್ಬಿದ್ದೋಗುತ್ತೆ ಆ ಸೀತೆಯನ್ನು ಆ ರಾವಣ ಅಪಹರಿಸ್ಕೊಂಡು ಹೋಗ್ತಾವಾಗ ಆ ಸಂದರ್ಭದಲ್ಲಿ ವಿಷ್ಣು ಹಾಗೂ ಜಟಾಯು ಆಕಾಶದಲ್ಲಿ ವಿಹಾರದಲ್ಲಿ ಇರುತ್ತೆ ಸೀತಾದೇವಿ ಹೋಗುವಾಗ ರಾಮ ರಾಮ ಅಂತ ಮುಸುರಿ ಕೂಗ್ಕೊಳ್ಳುತ್ತೆ ಕೂಗುವಾಗ ಈ ಕೂಗುವ ಜಟಾಯಿ ಅಮ್ಮನಿಗೆ ಏನೋ ಆಪತ್ತಾಗಿದೆ ಅಂತ ಓಡ್ ಬಂದು ನೋಡ್ತಾನೆ ರಾವಣನ ಕೈಯಲ್ಲಿ ಸೀತೆ ಇರುತ್ತೆ ಆಗ ರಾವಣನಿಗೂ ಜಟಾಯಿಗೂ ಸಂವಾದ ನಡೆಸುತ್ತೆ ಫಲಿಸೋದಿಲ್ಲ ಕೊನೆಗೆ ಯುದ್ಧ ಆಗುತ್ತೆ ಆ ಯುದ್ಧದಲ್ಲಿ ರಾವಣ ಕೋಪ ಬಂದು ತನ್ನ ಕತ್ತಿಯನ್ನು ತೆಗೆದು ಎರಡು ರೆಕ್ಕೆಗಳನ್ನು ಹೊಡೆದಾಕ್ತಾನೆ ಆ ಒಂದು ಬಿದ್ದಿರ್ತಕ್ಕಂಥ ಸ್ಥಳ ಇದು ಅದಕ್ಕೋಸ್ಕರ ಈ ಊರಿಗೆ ರಾವಣ ಕೊಲ್ಲಲ್ಪಟ್ಟಂತ ಸ್ಥಳಕ್ಕೆ ಫಲದೇವಿ ಅಂತ ಹೆಸರು ಬಿದ್ದಿದೆ ಬಿದ್ದಿದ ತಕ್ಷಣ ಎಲ್ಲರೂ ಅಮ್ಮ ಅಂತಾರೆ ಈ ಭಗವಂತ ಮೇಲಿಂದ ಬಿದ್ದಿದ ತಕ್ಷಣ ಇವ್ರ ಬಾಯಲ್ಲಿ ರಾಮ ಅಂದಿದ್ದಾರೆ ಹನುಮಂತ ಆ ಕಡೆ ಒಳ ಬಂದಿದ್ದಾರೆ ಅಂತ ಹನುಮಂತನ ಎಲ್ಲೂ ಕಂಡಿಲ್ಲ ಪ್ರಾಣದೇವರು ಅವರಿಗೆ ಅಲ್ಲಿದೆ ಬ್ರಹ್ಮಾಸ್ತ್ರ ಇದೆ ಅಲ್ಲೇ ರಾವಣನ ಸಮರ ಮಾಡ್ತಾ ಇದ್ದ ಆದರೆ ಸುರರಿಂದ ರಾವಣ ಸಾಯಬಾರದು ಶ್ರೀರಾಮಚಂದ್ರ ಅಂತ ಸಾಯಬೇಕು ಅಂತ ಉಲ್ಲೇಖಿಸಲಾಗಿದೆ ಮತ್ತೆ ಇದನ್ನು ಪ್ರತಿಷ್ಠೆ ಮಾಡತಕ್ಕಂಥ ಗುರುಗಳಾಗತಕ್ಕಂಥ ಶ್ರೀ ರಾಮಾನುಜಾಚಾರ್ಯರು ರಾಮಾನುಜರು ಹನ್ನೊಂದು ಹನ್ನೆರಡನೇ ಶತಮಾನದವರು ಹೀಗೆ ಒಂದು ಸಾವಿರದ ಒಂದು ವರ್ಷ ಇತಿಹಾಸವುಳ್ಳ ಪುರಾತನ ಒಂದು ದೇವಸ್ಥಾನ ಮತ್ತೆ ಕೈಯಲ್ಲಿ ನಾರಾಯಣ ಮತ್ತು ಲಕ್ಷ್ಮಿಯನ್ನು ಯಾಕೆ ಹೊತ್ಕೊಂಡಿದ್ದಾರೆ ಅರ್ಜುನನಿಗೆ ಸರ್ಪದೋಷ ಆಗಿರ್ತದೆ ತಮಗೆಲ್ಲ ಸರ್ಪದೋಷ ಅಂದರೆ ಕುಕ್ಕೆಗೆ ಹೋಗ್ತಾರೆ ಕಾಳ ಸೇರ್ತಾರೆ ಅನ್ನಂಥವರು ನಾಗರಪ್ರತಿಷ್ಠೆ ಮಾಡಿ ಸೌರಾಜನ ಊಟ ಆಗ್ಬೋದು ಆದರೆ ಕಡಿಮೆಯಾಗಿ ಭಾಗ್ಯ ಬರುತ್ತೆ ಹೊರತು ಪರಿಪೂರ್ಣ ವಾಸಿಯಾಗೋದಿಲ್ಲ ಯಾಕಂದರೆ ಒಂದೊಂದು ಕಡೆ ಒಂದೊಂದು ಸರ್ಪದೋಷನೆ ಮಾಡಬೇಕು ಆಗ ಶ್ರೀಮನ್ನಾರಾಯಣ ಲಕ್ಷ್ಮಿ ಹೇ ಗಡ ಹೋಗಯ್ಯ ಭೂಲೋಕದಲ್ಲಿ ನಿನ್ನ ಪೂಜೆ ಮಾಡ್ತಾರೆ ಆ ಗಡ ಹೇಳ್ತಾರೆ ನನ್ನನ್ನು ಪೂಜೆ ಮಾಡಿದ್ರೆ ಈ ಬಡಪಾಯಿ ಬಡ ಭಕ್ತರಿಗೆ ಏನಂತ ಆಶೀರ್ವಾದ ಮಾಡಲಿ ಅವಾಗ ನಾರಾಯಣ ಹೇಳ್ತಾನೆ ಬಲಗೈಯಲ್ಲಿ ನಾನು ಇರ್ತೇನಯ್ಯ ಎಡಗೈಯಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ ಅದಕ್ಕೋಸ್ಕರ ಸರ್ ಗರುಡ ದೇವರನ್ನ ಯಾರು ದರ್ಶನ ಮಾಡಿದ ಅವರಿಗೆ ಅದೃಷ್ಟ ಪುಲಾಯಿಸ್ಕೊಂಡು ಬರುತ್ತೆ ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿರುತ್ತೆ ಅದು ಪ್ರತಿಯಾಗ ನೋಡಿ ನಾರಾಯಣ ಕೆಳಗಡೆ ಇದ್ದಾರೆ ಮಹಾಲಕ್ಷ್ಮಿ ಮೇಲಿದ್ದಾರೆ ನಾರಾಯಣ ಡೌನ್ ಮಹಾಲಕ್ಷ್ಮಿ ಮೇಲಿದ್ದಾರೆ ನಾರಾಯಣ ಗರುಡ ದೇವರು ಆಂಜನೇಯ ಸ್ವಾಮಿ ನೋಡ್ತಾ ಇದ್ರೆ ಆಂಜನೇಯ ಸ್ವಾಮಿ ಆ ಕಡೆ ಇದ್ದಾರೆ ಮತ್ತೆ ಆಂಜನೇಯ ಸ್ವಾಮಿ ಆಂಜನೇಯ ಸ್ವಾಮಿ ಇವರನ್ನು ನೋಡ್ತಾರೆ ಆ ಲಕ್ಷ್ಮಿ ಇವತ್ತು ಮಾಘಮಾಸ ಅವ್ರ ಗಂಡು ನೋಡ್ತಾ ಇಲ್ಲ ನಮ್ಮ ಸಾರನ್ನು ಮತ್ತು ಮಹಾಲಕ್ಷ್ಮಿ ಜ್ಯೋತಕನ್ನೇ ನೋಡ್ತಾ ಇದೆ ಯಾಕಂದ್ರೆ ನಾರಾಯಣ ಅಂದ್ರೆ ಅರ್ಶನ ಕುಂಕುಮ ಅಂದ್ರೆ ಲಕ್ಷ್ಮಿ ಅದಕ್ಕೆ ಗಡದೇವರನ್ನ ಯಾರು ದರ್ಶನ ಮಾಡ್ತಾರೋ ಅವ್ರಿಗೆ ಅದೃಷ್ಟ ಪುಲಾಯಿಸ್ಕೊಂಡು ಬಂದಂಗೆ ಈಗೆಲ್ಲ ಗೊತ್ತಿದೆ ಅಪ್ಪನಿಗೆ ಮುಖ್ಯವಾಗಿ ಪೂಜೆ ಮಾಡಿದ್ರೆ ಏಕಕಾಲದಲ್ಲಿ ಎಂಟು ಸರ್ಪದೋಷಗಳು ನಿವಾರಣ ಆಗುತ್ತೆ ಮದುವೆ ಡೇಟ್ ಯಾರು ಕೊಡ್ತಾ ಇಲ್ಲ ಕೇವಲ 210 ದಿವಸದಲ್ಲಿ 600 ಮದುವೆ ಆಗಿದೆ ಎಲ್ಲ ಕೊಟ್ಟು ಸಂತಾನ ಕಲ್ಯಾಣ ಎಲ್ಲ ಸರ್ಪದೋಷ ಏನೇನು ಇರುತ್ತೋ ಎಲ್ಲ ಕೊಟ್ಟು ಕಸ್ಕೊಳ್ತಾರೆ ನೋಡಿ ಅಣ್ಣವ್ರು ಇವತ್ತು ಮೋದಿ ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ ಇವತ್ತು ಮೋದಿಗೆ ಒಂದು ಹಾಕಿ ಈ ಗಡದಿಗೆ ಒಂದು ದಾರಿ ತೋರಿಸ್ಬೇಕು ಅಂತ ನಮ್ಮ ಪ್ರಹ್ಲಾದ್ ಜೋಶಿ ಅವ್ರು ಕೇಳ್ಕೊಂಡಿದ್ದಾರೆ ಈ ಗಡದಿಗೆ ಯಾಕಂದ್ರೆ ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ ಗಡದಿಗೆ ನೀವು ಮನಸ್ಸು ಮಾಡಿದ್ರೆ ಈ ಕ್ಷೇತ್ರವನ್ನು ವೃದ್ಧಿ ಮಾಡ್ಬೋದು ಅಷ್ಟೇ ಸರ್ ಮೊದಲು ಹೇಳಿದ್ದೀರಿ ಸರ್ ಬರಲಿ ಈ ಗಡದೇವ್ರಿಗೆ ಒಂದು ಸ್ಥಾನ ಕೊಡಿಸ್ತೀನಿ ಅಂತ ಸರ್ ಇಡೀ ವರ್ಲ್ಡಲ್ಲಿ ಎಲ್ಲೇ ಇಲ್ಲ ತಾವು ಈ ಒಂದು ಈ ಅಪ್ಪನಿಗೆ ಸ್ಥಾನ ಕೊಟ್ಟು ವಿಶ್ವದಲ್ಲೇ ಏಕೆ ಗಡದಲ್ಲ ಒಂದು ಅಪ್ಪನಿಗೊಂದು ನೆಲ ವೃದ್ಧಿ ಮಾಡೋದಕ್ಕೆ ಕರ್ನಾಟಕ ಸರ್ಕಾರದಿಂದ ನಮ್ದು ಪ್ರಸಾದ ಈಗೇನು ಮಾಡಿ ಹೋದ ವರ್ಷ ಹೇಳಿದ್ರಿ ಸರ್ ಓಂ ಶ್ರೀ ಗುಣ
नारायणाय विद्महे वासुदेवाय धीमहि तन्नो विष्णु प्रचोदयात्। महालक्ष्मी च विद्महे विष्णुपत्न्यै च धीमहि तन्नो लक्ष्मी प्रचोदयात्। तत्पुरुषाय विद्महे स्वर्णपक्षाय धीमहि तन्नो वरुण प्रचोदयात्। शांति शांति। महालक्ष्मी च विद्महे विष्णुपत्न्यै च धीमहि तन्नो लक्ष्मी प्रचोदयात्। श्री गुरुदेव अवतारयामि परिपूर्ण ज्योति निवारण अनंतर परिपूर्ण विजय लक्ष्मी प्राप्ति दस्तो अनुराध नक्षत्र रुचिराधिजदस्य परिपूर्ण राहु संधि दोष परिपूर्ण निरंतर विजय लक्ष्मी प्राप्ति रस्तो। संपूर्ण अष्ट सर्प दोष निवारणेन सर्वे जनानां सुखिनो भवन्तु समस्त सन्मंगलानि भवन्तु। श्री केन्द्ररमण गोविंदो आंजनेय वरद गोविंदो आपद बांधवा गोविंदो अनाथ रक्षका गोविंदो लक्ष्मी नारायण समेत गरुड़ देवर पादारविंद गोविंदो।